ಹೀಗೊಂದು ಕಾಲ ಇತ್ತು. ನಡುವಯಸ್ಸು ದಾಟಿದವರಿಗೆ ಗೊತ್ತು. ಈ ನೆಟ್ವರ್ಕ್, ಇಮೇಲ್ ಯಾವುದೂ ಇಲ್ಲದ ಕಾಲ. ಬಂಧು ಬಳಗದವರ, ಆಪ್ತೇಷ್ಟರ, ದೂರದ ಊರಿನಲ್ಲಿ ಓದುತ್ತಿದ್ದ ಮಕ್ಕಳ ಸಂಪರ್ಕಕ್ಕೆ ಪತ್ರ ಒಂದೇ ಮಾಧ್ಯಮ. ಆ ಪತ್ರಗಳಲ್ಲಿ ಮೊದಲ ವಾಕ್ಯ ಯೋಗಕ್ಷೇಮ, ಉಭಯ ಕುಶಲೋಪರಿ, ಸಾಂಪ್ರತ, ಹೀಗೆ. ಇಂದಿನ ಮಕ್ಕಳಿಗೆ ಆ ಪದಗಳ ಪರಿಚಯ ಅಷ್ಟಾಗಿ ಇಲ್ಲ. ಪತ್ರದಲ್ಲಿ ಮಾತ್ರವಲ್ಲ, ಬದುಕಿನಲ್ಲೇ ಮಹತ್ವದ ಸಂಗತಿ ಯೋಗ ಮತ್ತು ಕ್ಷೇಮ. ಇದು ಜೋಡಿ ಪದ. ಯಾರು ನನ್ನನ್ನು ಅನನ್ಯ ಮನದಿಂದ ಭಜಿಸಿ ಧ್ಯಾನಿಸುವರೋ ಅವರ ಯೋಗಕ್ಷೇಮವನ್ನು ನಾನೇ ನೋಡಿಕೊಳ್ಳುವೆನು ಎಂಬುದು ಭಗವದ್ಗೀತೆಯ ಭಗವಂತನ ಆಶ್ವಾಸನೆ. ಅಂದ ಮೇಲೆ ಯೋಗಕ್ಷೇಮಕ್ಕೆ ಅಷ್ಟೇನು ಮಹತ್ವ ಅರಿಯಬೇಕಲ್ಲವೇ? ಈ ಬದುಕಿನಲ್ಲಿ ನಾವು ಏನೆಲ್ಲವನ್ನು ಪಡೆಯುವೆವೋ ಅದು ಯೋಗ. ಅಪ್ರಾಪ್ತಸ್ಯ ಪ್ರಾಪಣಂ ಯೋಗ. ಪಡೆದದ್ದನ್ನು ಕಾಪಿಟ್ಟುಕೊಳ್ಳುವುದು ಕ್ಷೇಮ. ಪ್ರಾಪ್ತಸ್ಯ ಪರಿರಕ್ಷಣಂ ಕ್ಷೇಮ. ಸರಳವಾಗಿ ಹೇಳುವುದಾದರೆ ಗಳಿಕೆ ಮತ್ತು ಉಳಿಕೆ. ಗಳಿಕೆ ಎಂದರೆ ಹಣ ಮಾತ್ರವಲ್ಲ, ಹಣವೂ ಆಗಬಹುದು. ದಿನವೂ ನಾವು ಹೊಸದನ್ನು ಪಡೆಯುತ್ತೇವೆ. ಜನ್ಮ, ವಿದ್ಯೆ, ಸ್ನೇಹ, ಸಂಬಂಧ, ಮಕ್ಕಳು ಮರಿ, ವಿಚಾರ, ಅನುಭವ, ಆಸ್ತಿಪಾಸ್ತಿ, ಆರೋಗ್ಯ, ನೆಮ್ಮದಿ, ವಾಟ್ ನಾಟ್. ಹಾಗೆ ಪಡೆಯುವುದು ಯೋಗ. ಯೋಗ ಪದದ ಮೂಲ ಅರ್ಥ ಒಂದು ಇನ್ನೊಂದನ್ನು ಸೇರುವುದು. ಪಡೆದರೆ ಸಾಲದು, ಉಳಿಸಿಕೊಳ್ಳಬೇಕು. ಅದೇ ಕ್ಷೇಮ ಎಂದು ಆಗಲೇ ನೋಡಿದೆವು. ನಾವು ಇದ್ದಾಗಲೇ ಹಸನಾದ ನೆಮ್ಮದಿಯ ಬದುಕು ಸಾಧ್ಯವಾಗುತ್ತದೆ. ಯೋಗಕ್ಷೇಮ ಪತ್ರದ ಸಾರ, ಬದುಕಿನ ಸಾರವೂ ಅದೇ. ಇದು ವ್ಯಕ್ತಿಯ ಬದುಕಿಗೆ ಮಾತ್ರವಲ್ಲ, ರಾಷ್ಟ್ರಕ್ಕೂ ವಿಶ್ವಕ್ಕೂ ಅನ್ವಯಿಸುವುದು. ರಾಷ್ಟ್ರದ ಯೋಗಕ್ಷೇಮವನ್ನು ಕೆಡಿಸುವ ಮಂದಿಯ ಸ್ವಾರಸ್ಯವಾದ ಕಥೆಯೊಂದು ಮಹಾಭಾರತದ ಶಾಂತಿ ಪರ್ವದಲ್ಲಿ ಇದೆ. ಅದು ಹಳೆಯ ಇತಿಹಾಸವಂತೆ. ಇತಿಹಾಸಂ ಪುರಾತನಂ. ಕ್ಷೇಮದರ್ಶಿ ಎಂಬ ಅನ್ವರ್ಥಕ ಹೆಸರಿನ ರಾಜ ಕೋಸಲ ದೇಶದಲ್ಲಿದ್ದ. ಆತನ ಮಂತ್ರಿಗಳೂ ಅಧಿಕಾರಿಗಳೂ ಭ್ರಷ್ಟರಾಗಿದ್ದು ಸರಕಾರದ ಖಜಾನೆಯನ್ನು ಬರಿದಾಗಿಸಿದ್ದರು. ಇಂಥವರನ್ನು ಗುರುತಿಸಲು ಕಾಲಕವೃಕ್ಷೀಯ ಎಂಬ ಮುನಿ ಪಂಜರದಲ್ಲಿ ಒಂದು ಕಾಗೆಯನ್ನು ಇಟ್ಟುಕೊಂಡು ದೇಶದೆಲ್ಲೆಡೆ ಸುತ್ತಾಡಿದ. ಈ ಕಾಗೆಗೆ ನಡೆದದ್ದೆಲ್ಲ ಗೊತ್ತಿದೆ. ನೀವು ವಾಯಸೀ ವಿದ್ಯೆಯನ್ನು, ಅಂದರೆ ಕಾಗೆಯ ಅರಿವನ್ನು ಪಡೆಯಿರಿ ಎನ್ನುತ್ತಾ ಜನರ ಜೊತೆ ಬೆರೆತು ಮಾತನಾಡಿದ. ಯಾರೆಲ್ಲ ಭ್ರಷ್ಟರು ಎಂದು ಜನರ ಬಾಯಿಯಿಂದಲೇ ಕೇಳಿ ತಿಳಿದ. ರಾಜನ ಬಳಿಗೆ ಬಂದು ಹೇಳಿದ, ಈ ಕಾಗೆ ಎಲ್ಲವನ್ನೂ ತಿಳಿಯುವ ಮಹಿಮೆ ಇದೆ. ನಿನ್ನ ಸುತ್ತ ಇರುವ ಭ್ರಷ್ಟರ ಹೆಸರು ಹಿಡಿದು ಹೇಳಬಲ್ಲದು. ನನ್ನ ಕಾಗೆ ಎಂದೂ ಸುಳ್ಳು ಹೇಳುವುದಿಲ್ಲ. ಹೀಗೆ ಹೇಳುವಾಗ ಮಂತ್ರಿಗಣ, ಅಧಿಕಾರವರ್ಗ ಎಲ್ಲ ಅಲ್ಲೇ ಇತ್ತು. ಪಂಜರದ ಕಾಗೆಯನ್ನು ರಾಜನಿಗೆ ಒಪ್ಪಿಸಿದ. ಎಲ್ಲರಿಗೂ ನಡುಕ. ರಾತ್ರಿ ರಾಜನೂ ಮುನಿಯೂ ನಿದ್ದೆ ಹೋದರು. ಬೆಳಗಾಗುವಷ್ಟರಲ್ಲಿ ಕಾಗೆಗೆ ಬಾಣ ಚುಚ್ಚಿ ಪ್ರಾಣ ಬಿಟ್ಟಿತ್ತು. ಸರ್ವರ ಯೋಗಕ್ಷೇಮವನ್ನು ಚಿಂತಿಸುವವರು ಭ್ರಷ್ಟರೂ ದುಷ್ಟರೂ ಆಗಲಾರರು.